ನಾವು ಬಿಜೆಪಿ ಜೆಡಿಎಸ್ ನವರಿಗೆ ನಮ್ಗೆ ಕೊಟ್ಟಿರ್ತಕ್ಕಂತ ಬಿಜೆಪಿ ಮತ್ತೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಶಾಸಕರಲ್ಲಿ ಕೊಟ್ಟಿರ್ತಕ್ಕಂತ ಹಣ 2,100 ಕೋಟಿ ಅಷ್ಟೇ. ಇದು ಬೆಂಗಳೂರು ಅಭಿವೃದ್ಧಿ, ಇದಕ್ಕೆ ಉತ್ತರ ಕೊಡಿ ಮುಖ್ಯಮಂತ್ರಿಗಳು. ಆಮೇಲೆ ಬಿಜೆಪಿ ಶಾಸಕರ ಅಭಿವೃದ್ಧಿ ಆಗ್ಬಿಟ್ರೆ ಬೆಂಗಳೂರಲ್ಲಿ ಅಭಿವೃದ್ಧಿ ಆಗ್ಬಿಡುತ್ತಾ? ನಾನು ಬೆಂಗಳೂರು ಅಭಿವೃದ್ಧಿ ಸಚಿವನಾಗಿದ್ದಾಗ, ಇನ್ಚಾರ್ಜ್ ಇದ್ದಾಗ ನಾನು ಹೇಳ್ತಿದ್ದೆ, ಬೆಂಗಳೂರು ಅಭಿವೃದ್ಧಿ ಅಂದರೆ ಬರೀ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ, ಇಡೀ 28 ಕ್ಷೇತ್ರ ಆದರೆ ಮಾತ್ರ ಬೆಂಗಳೂರು ಅಭಿವೃದ್ಧಿ ಅಂತ ನಾನು ವಾದ ಮಾಡ್ತಾ ಇದ್ದೆ. ಆಮೇಲೆ ಸ್ವಲ್ಪ ನೀರು ಕೊಟ್ಟಪ್ಪ. ಆಮೇಲೆ ಸಬ್ಅರ್ಬನ್ ರೈಲು, ಪೆರಿಫೆರಲ್ ರಿಂಗ್ ರಸ್ತೆ ಯಾಕೆ ಕುಂಟ್ಕೊಂಡು ಹೋಗ್ತಾ ಇದೆ? ಆಮೇಲೆ ನೀವು ಹೇಳುವ ಅಭಿವೃದ್ಧಿಯಲ್ಲಿ ಯಾವುದಾನು ಒಂದು ರಸ್ತೆ, ಒಂದು ಫ್ಲೈಓವರ್ ನಿರ್ಮಾಣ ನಿಮ್ಮ ಅವಧಿನಲ್ಲೇ ಪ್ರಾರಂಭ ಆಗಿರೋದನ್ನು ಯಾವುದನ್ನ ಒಂದು ಹೇಳಿ ನಿಮ್ಮ ಅವಧಿನಲ್ಲಿ. ಈ ನೀವೇನೇನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅದೆಲ್ಲ ಕೂಡ ನಮ್ಮ ಅವಧಿನಲ್ಲಿ, ನಾವು ಕೊಟ್ಟಂತ ಹಣ, ನಾವು ಕೊಟ್ಟಂತ ಅನುಮತಿ. ಕೆಲಸ ಸ್ವಲ್ಪ ಸಹಜವಾಗಿ 3-4 ವರ್ಷ ಆಗಿತ್ತು. ದೊಡ್ಡ ದೊಡ್ಡ ಪ್ರಾಜೆಕ್ಟು ನೀವೇ ಪ್ರಾರಂಭ ಮಾಡಿದ್ದೆ, ನೀವೇ ಮುಗಿಸಿರ್ತಕ್ಕಂಥದ್ದು ಯಾವುದನ್ನ ಒಂದು ಪ್ರಾಜೆಕ್ಟು ಹೇಳಿ. ಆಮೇಲೆ ಬೆಂಗಳೂರಿನ ಅಭಿವೃದ್ಧಿ ಅಂದರೆ ಮೂಲಸೌಕರ್ಯಗಳ ಅಭಿವೃದ್ಧಿ, ಜನಜೀವನ ಸುಧಾರಣೆಯ ಹೊರತು ನಿಮ್ಮ ಶಾಸಕರ ಕ್ಷೇತ್ರಗಳು ಮಾತ್ರ ಅಲ್ಲ. ಇದಕ್ಕೆ ಉತ್ತರ ಕೊಟ್ಟರೆ ನಾನೇ ಮುಖ್ಯಮಂತ್ರಿಗಳ ಪಂತಾಹ್ವಾನವನ್ನು ಸ್ವೀಕರಿಸಿದ್ದೀನಿ. ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ನಾನು ಕೂಡ ಹೋಗ್ತೀನಿ.